ರಾಜಾದಿರಾಜ ಚಂದ್ರಗುಲ ಚಕ್ರವರ್ತಿ ಹಸ್ತಿನಾವತಿಯ ಮಣಿಮುಕುಟ ಸರ್ಪಭೂಷಣ ಚಲದಂಕ ಮಲ್ಲ ಕುರುಕುಲದ ಅರಸ ದುರ್ಯೋಧನ ಸಾರ್ವಭೌಮಕ್ಕಿ ಜೈ ಬರ ಛಲನ ಮೆರುಗು ಸ್ವರ್ಗಾಸನಕ್ಕೆ ಸೊರಿ ಹೋಗುವಂತಿರೇ ಕುರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸೊರಿ ಹೋಲುವಂತಿರೇ ಸ್ವರ ಸಂಪನ್ನ ದೀಪ್ತಿ ಮಣಿಮುಕುಟ ವರ್ಧನಗೆ ದುರೋಧಳ ನಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರಲ್ ಎಣೆಯರೆಯನಗೆ ಸಾಟಿ ಇರುವರೆಯಿನ್ ನನಗೆ ಸರಿ ಸಾಟಿ ಇರುವರೆ ಬೇಳ್ ಸಾಟಿ ಇರುವರೆಯಿನ್ ನನಗೆ ಸರಿ ಸಾಟಿ ಇರುವರೆ ಬೇಳ್ ಕುರುಕುಲ ಸಿಂಹಾಸನದಿ ಛಲನ ಬಿಡದೆ ಶೌರ್ಯದಿಗೆ ಕೈಗೊದೊರೆಗೆ ನಿಧಿ ಬಾಳುತ್ತಿರೆ ಕುರುಕುಲ ಸಿಂಹಾಸನದಿ ಛಲನ ಬಿಡದೆ ಶೌರ್ಯದಿಗೆ ಕೈಗೊದೊರೆಗೆ ನಿಧಿ ಬಾಳುತ್ತಿರೆ ಸಾಟಿ ಇರುವರೆಯಿನ್ ನನಗೆ ಸರಿ ಸಾಟಿ ಇರುವರೆ ಬೇಳ್ ವಧಿಸದೆ ಬಿಡುವೆನು ಭೀಷ್ಮ ಗುರುದ್ರೋಣಾದಿಗ ಇರಲು ಶೌರ್ಯ ಪ್ರಾಣದಲ್ಲಿ ನಿರ್ಮಲ ವಧಿಸದೆ ಬಿಡುವೆನು ಈ ಮಾವಶಕುನಿ ಸಲಹೆ ನೀಡದಿರುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ ಈ ಮಾವಶಕುನಿ ಸಲಹೆ ನೀಡದಿರುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ ಅನುಜದು ಶಾಸನ ಅವರನ್ನು ವಧಿಸದಿರುವನೇ ಅನುಜದು ಶಾಸನ ಅವರನ್ನು ವಧಿಸದಿರುವನೇ ಹೀಗಿರುವಲ್ಲಿ ಸಾಟಿ ಇರುವರೆಗೆ ಸಾಟಿ ಇರುವರೆ ಸಾಟಿ ಇರುವರೆಗೆ ಸಾಟಿ ಇರುವರೆ ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿಗೆ ಕೈಗೊದೊರೆ ಎನಿಸಿ ಬಾಳುತ್ತಿರೆ ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿಗೆ ಕೈಗೊದೊರೆ ಎನಿಸಿ ಬಾಳುತ್ತಿರೆ ಸಾಟಿ ಇರುವರೆಗೆ ಸಾಟಿ ಇರುವರೆ ಆಚಾರ್ಯರೇ ಗುರು ಹಿರಿಯರೇ ಸೋಬಿಕರೇ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ ಆ ಪಾಂಡವರು ರಾಜ್ಯಕೋಶಾದಿಗಳನ್ನು ಕಳೆದುಕೊಂಡು ಅರಣ್ಯದಲ್ಲಿ ವಾಸ ಮಾಡಿಕೊಂಡಿದ್ದರೂ ಸಹ ಆ ಕೃಷ್ಣನನ್ನು ರಾಯಭಾರಿಯನ್ನಾಗಿ ಕಳುಹಿಸಿರುವಂತೆ ನೋಡಿದಿರಾ ಅವರ ಅಟ್ಟಹಾಸ ಎಷ್ಟರ ಮಟ್ಟಿಗಿರುವುದು ಪಾಂಡವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಹೋದರೆ ಯುದ್ಧವು ಸಿದ್ಧವಲ್ಲದೆ ಯುದ್ಧ ನಾನದಕ್ಕೆ ಬಾಧ್ಯ ನಾನದಕ್ಕೆ ಸಿದ್ಧ ಸಹಸ್ರಾರು ಯುದ್ಧದ ಕೋವಿನ ಬಲವಿರುವ ನನಗೆ ಯುದ್ಧದ ಭಯವನ್ನು ತೋರಿಸುತ್ತಿರುವೆಯಾ ತಾತ ನನ್ನ ಬಳಿ ಅಕ್ಷೋಹಿಣಿ ಸೈನ್ಯದಳವಿರುವುದು ಅದರ ಹಿಡಿತಕ್ಕೆ ಸಿಕ್ಕವರು ಮೋದಿಸಿದ ಆನೆ ಕಾಲಿಗೆ ಸಿಕ್ಕ ಬಾಳೆಹಣ್ಣಿನಂತೆ ನೋಡ್ಚಾಗಿ ಹೋಗುವರು ಸಹೋದರ ದುಶ್ಯಾಸನ ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋದ್ದೇಶ ಕರಾರು ಅಗ್ರಜ ನಾನು ಮತ್ತು ನನ್ನ ಹಂಗರಾದ ಕಳ್ಳನಿಲ್ಲವೇ ಪೂಜ್ಯಗಳು ಭೀಷ್ಮ ದ್ರೋಣಾದಿಗಳಿರುವಾಗ ಅವರ ಕಣ್ಮುಂದೆ ಬೆಳೆದ ನಮಗೆ ಏಕೆ ಆ ವಿಚಾರ ಬರಲಿ ಬರಲಿ ಪುರುಷೋತ್ತಮ ಯಾರು ಪುರುಷೋತ್ತಮ ಅವನಾರಿಗೆ ಪುರುಷೋತ್ತಮ ರಾಜಾದಿ ರಾಜ
ಪುರುಷ ಶ್ರೇಷ್ಠನು ನಾನಿರುವಲ್ಲಿ ಅವನೆಲ್ಲಿಯ ಪುರುಷೋತ್ತಮ? ನೇರವಾಗಿ ನನ್ನರ ಮನೆಗೆ ಬಾರದೆ ಆ ವಿದುರನ ಮನೆಗೆ ಹೋಗಿದ್ದನಂತೆ. ಎಲ್ಲಿ ತಾನೇ ಓದಿತು ಅವನ ತಿರುಪೆ ಬುದ್ಧಿ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮರು ಪಾಂಡವರ ರಾಯಭಾರಿಯಾಗಿ ನಿನ್ನ ಪಕ್ಕ ಬರುತ್ತಿರೋದೇ ನಿನ್ನ ಯಾಚನೆಗಾಗಿ ಬರುತ್ತಿಲ್ಲ. ವಿದುರ, ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ಓರ್ವ ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು, ಬಾಯಿ ಮುಚ್ಚು. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯ ಅಧೀನವೋ ಅಥವಾ ನ್ಯಾಯಕ್ಕೆ ನೀನು ಅಧೀನವೋ? ರೋಗಿಗೆ ಪಥ್ಯ ರುಚಿಸುವಂತೆ ಅಪಥ್ಯ ರುಚಿಸುವುದಿಲ್ಲ. ನಿನ್ನ ಬುದ್ಧಿ ವಿಕಲ್ಪ ಆಗಿರುವುದರಿಂದ ಈ ರೀತಿ ಮಾತನಾಡುತ್ತಿರುವೆ. ಮೊದಲದಿರಲು ವಿದುರ ಸದರದಿ, ಸುಡುತ್ತಿ ಮೊದಲದಿರಲು ವಿದುರ ಸದರದಿ. ವಿದುರ, ಮೊದಲದಿರಲು ವಿದುರ ಸದರದಿ, ಸುಡುತ್ತಿ ಮೊದಲದಿರಲು ವಿದುರ ಸದರದಿ. ನರನ ಸಭೆಯೊಳು ಸುಜರಿಸುತ್ತಿ ಕೌರವನ, ನರನ ಸಭೆಯೊಳು ಸುಜರಿಸುತ್ತಿ ಕೌರವನ. ನುಡಿವೆಯಾದೊಡಗಿಳಿದು ಕೊಲ್ಲನೆ ಖಡ್ಗದೊಳು, ನುಡಿವೆಯಾದೊಡಗಿಳಿದು ಕೊಲ್ಲನೆ ಖಡ್ಗದೊಳು. ಮೊದಲದಿರಲು ವಿದುರ ಸದರದಿ, ಸುಡುತ್ತಿ ಮೊದಲದಿರಲು ವಿದುರ ಸದರದಿ. ವಿದುರ, ಕಪ್ಪನೆಯ ಮಗನೇ ಪರದೇವಿ, ಹತ್ತುಲಿಯ ಗರ್ಭವನ್ನು ಭೇದಿಸುವ ತೆರದಿ. ಕಪ್ಪನೆಯ ಮಗನೇ ಪರದೇವಿ, ಹತ್ತುಲಿಯ ಗರ್ಭವನ್ನು ಭೇದಿಸುವ ತೆರದಿ. ಕೊಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲ ಕೊರುದರೆಯ ಧಿಕ್ಕರಿಸಿ. ಕೊಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲ ಕೊರುದರೆಯ ಧಿಕ್ಕರಿಸಿ, ಕುರುದರೆಯ ಧಿಕ್ಕರಿಸಿ. ಮೊದಲದಿರಲು ವಿದುರ ಸದರದಿ, ಸುಡುತ್ತಿ ಮೊದಲದಿರಲು ವಿದುರ ಸದರದಿ. ನರನ ಸಭೆಗಳು ನಿಂತು ತೆರೆದು ಈ ಕೌರವನ, ನರನ ಸಭೆಗಳು ನಿಂತು ತೆರೆದು ಈ ಕೌರವನ. ನುಡಿವೆಯಾದೊಡೆ ಇಳಿದು ಕೊಲ್ವೆನಿ ಖಡ್ಗದೊಳು, ನುಡಿವೆಯಾದೊಡೆ ಇಳಿದು ಕೊಲ್ವೆನಿ ಖಡ್ಗದೊಳು. ಮೊದಲದಿರಲು ವಿದುರ ಸದರದಿ, ಸುಡುತ್ತಿ ಮೊದಲದಿರಲು ವಿದುರ ಸದರದಿ. ಮೊದಲದಿರಲು ವಿದುರ ಸದರದಿ, ಸುಡುತ್ತಿ ಮೊದಲದಿರಲು ವಿದುರ ಸದರದಿ. ಸಹೋದರ ದುಶ್ಯಾಸನ, ಪೂಜ್ಯನು ಹಿರಿಯನು ಎಂದು ಗೌರವಿಸಿದ ಮಾತ್ರಕ್ಕೆ ಹದ್ದು ಮೀರಿ ಮಾತನಾಡುತ್ತಿರುವನು. ಇವನನ್ನು ಈಗಲೇ ಸಭೆಯಿಂದ ಹೊರಗಟ್ಟು. ಏ ವಿದುರ, ಅಣ್ಣನ ಆಜ್ಞೆ ಕೇಳದಿಲ್ಲವೇ? ಹೊರಡು, ಇಲ್ಲವಾದರೆ. ದುರ್ಯೋಧನ, ನನ್ನನ್ನು ಸಭೆಯಿಂದ ಆಚೆಗೆ ಕಳಿಸುವಷ್ಟು ಸಾಮರ್ಥ್ಯ ಉಂಟಾಯಿದೆ ಅವಿವೇಕಿ. ನೀನು ಅಯೋಗ್ಯನಾಗಿ ನನಗೆ ತಿಳಿದಿರುವ ಕೆಲವಾರು ವಿಚಾರಗಳನ್ನು ಹೇಳುತ್ತೇನೆ, ಕೇಳು. ಹಿಂದೆ ನೀನು ದ್ರೌಪದಿಯ ವಸ್ತ್ರಾವರಣ ಮಾಡಿಸುವ ಕಾಲದಲ್ಲಿ ಭೀಮಸೇನನು ಮಾಡಿದ ಪ್ರತಿಜ್ಞೆಯಂತೆ ಆತನ ಗದೆಯಿಂದ ನಿನ್ನ ತೊಡೆಯನ್ನು ಪ್ರಹರಿಸಿಕೊಳ್ಳುವಾಗ ತಡೆಯಬೇಕಿದ್ದ ಬಿಲ್ಲನ್ನು ಇದೋ ನೋಡು ಈಗಲೇ ಮುರಿದು ಬಿಸಾಡುವೆ. ಪ್ರಮಾದವಾಯಿತು ಸುಯೋಧನ, ಪ್ರಮಾದವಾಯಿತು. ಪೂಜ್ಯ ವಿದುರರನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ವಿಲ್ಲಿನ ಸಹಾಯವನ್ನು ಕಳೆದುಕೊಂಡೆ ಅಲ್ಲ. ಅವರೇನಾದರೂ ರಣಾಂಗಣದಲ್ಲಿ ಧನುರ್ಧಾರಿಯಾಗಿ ನಿಂತಿದ್ದೇ ಆಗಿದ್ದರೆ ಅವರನ್ನು ಜಯಿಸಲು ಯಾರಿಂದಲೂ ಸಾಧ್ಯವಾಗುತ್ತಿರಲಿಲ್ಲ. ಕರ್ಣ, ಧೈರ್ಯಶಾಲಿಯಾದ ನೀನು ಈ ವಿದುರನ ಗುಡ್ಡು ಬೆದರಿಕೆಗೆ ಎದುರುವುದೇ? ಈ ವಿದುರನು ಎಂದು ತಾನೇ ಬಿಲ್ಲು ಹಿಡಿದು ಯುದ್ಧ ಮಾಡಿರುವನು. ಅದರಲ್ಲಿಯೂ ಇವನ ಒಂದಲ್ಪ ಬಿಲ್ಲಿನಿಂದ ಆಗುವ ಪ್ರಯೋಜನವಾದರೂ ಏನು ಕರ್ಣ? ಕುಳಿತುಕೋ. ಈಗ ಎಲ್ಲರೂ ಕೇಳಿ. ಕೃಷ್ಣನು ಬಂದಾಗ ಯಾರಾದರೂ ಎದ್ದು ನಮಸ್ಕರಿಸಿದ್ದೇ ಆದರೆ ಅವರು ಕೂಡ ಸಭೆಯಿಂದ ಹೊರ ಹೋಗಬೇಕಾದೀತು. ಸಹೋದರ ದುಶ್ಯಾಸನ, ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದ್ದೇನಲ್ಲ, ಸಿದ್ಧಪಡಿಸಿರುವೆಯಾ? ಸಿದ್ಧವಾಗಿರುವುದು ಅಣ್ಣ. ಅದನ್ನು ಕೊಡು. ಒಂದು ನಾನು ದ್ವಾರಕೆಗೆ ಹೋದಾಗ ಆಗಲಿನಲ್ಲಿಯೇ ನಿದ್ರೆ ಬಂದವನಂತೆ ನಟಿಸಿ ನನ್ನನ್ನು ಬಹುವಾಗಿ ಕಾಯಿಸಿದನು. ನಾನಿಂದು ಅದಕ್ಕೆ ಪ್ರತೀಕಾರವನ್ನು ತೀರಿಸಿಕೊಳ್ಳುವೆನು. ಎಲ್ಲಿ? ಅದನ್ನು ಕೊಡು. ತೆಗೆದುಕೋ ಅಣ್ಣ, ಸಿದ್ಧವಾಗಿರುವುದು.
ಧರ್ಮ ಕಾಂಡವ ಕರ್ಮ ಪಾಹಿಮ ಧರ್ಮ ಕಾಂಡವ ಧರ್ಮ ಕಾಂಡವ ಕರ್ಮ ಪಾಹಿಮ ಧರ್ಮ ಕಾಂಡವ ಧರ್ಮವೇ ಜಯವೋ ಕರ್ಮವೇ ಲಯವೋ ಧರ್ಮವೇ ಜಯವೋ ಕರ್ಮವೇ ಲಯವೋ ಮರ್ಮವನರಿತು ನೀ ನೆಲೆ ಕಂಡ್ಯ ಮನುಜ ಮರ್ಮವನರಿತು ನೀ ನೆಲೆ ಕಂಡ್ಯ ಮನುಜ ಧರ್ಮ ಕಾಂಡವ ಕರ್ಮ ಪಾಹಿಮ ಧರ್ಮ ಕಾಂಡವ ನಾನು ನನ್ನದು ಎಂಬ ಮಮಕಾರ ನಿನಗೆ ನಾನು ನನ್ನದು ಎಂಬ ಮಮಕಾರ ನಿನಗೆ ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹ ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹ ಧರ್ಮ ಕಾಂಡವ ಕರ್ಮ ಪಾಹಿಮ ಧರ್ಮ ಕಾಂಡವ ಧರ್ಮ ಕಾಂಡವ ಧರ್ಮ ಕಾಂಡವ ಆಹಾ ದುರ್ಯೋಧನನು ಎಷ್ಟೊಂದು ಅಹಂಕಾರದಿಂದ ಮೆರೆಯುತ್ತಿರುವುದು ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನನಗೆ ನಮಸ್ಕರಿಸಿದರು ಈ ದುರ್ಯೋಧನನು ಕಣ್ಣೆತ್ತಿಯೂ ಸಹ ಹಾಗೆ ಕುಳಿತಿರೋನಲ್ಲ ಇರಲಿ ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು ಜಾಗೃತಳಾಗು ನನ್ನ ಯೋಗ ಮಾಯೆ ದುರ್ಯೋಧನ ಚಕ್ರವರ್ತಿಯಾದ ನೀನು ನನ್ನ ಪಾದಗಳಿಗೆ ನಮಸ್ಕರಿಸುವುದೇ ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ ಬಾವ ಛೇ ಕೃಷ್ಣ ಬಾವ ನೀನು ಬಂದಿರುವುದು ದೂತನಾಗಿ ದೂತನಾಗಿ ಬಂದಿರುವ ನಿನಗೆ ದೂತ ಲಕ್ಷಣಗಳು ಇದೆಯೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಮಸ್ಕರಿಸದೆ ಎಂದು ಹಿಗ್ಗಬೇಡ ದೂತರನ್ನು ಸತ್ಕರಿಸುವುದು ರಾಜಮಾರ್ಗ ಕುಳಿತುಕೋ ಪಾಂಡವರಾಯ ಬಾರಿ ಆಗಲಿ ಬಾವ ಕೃಷ್ಣ ಬಾವ ನರ್ತನವೆಂದರೆ ನಿನಗೆ ಬಲು ಪ್ರಿಯವಲ್ಲವೇ ಇರಬಹುದು ಬಾವ ಇರಬಹುದು ಏನು ಕೃಷ್ಣ ಇದ್ದೇ ಇದೆ ಸಹೋದರ ದುಶಾಸನ ಅಗ್ರಜ ನರ್ತಕಿಯರನ್ನು ಬರಮಾಡು ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ ಆಗಬಹುದು ಮಹಾಪ್ರಭು
ಮಕುಟೇಶ್ವರ ಧೀರ ಕರುಣಾಳು ಕುರುಭೂಪ ರಾಜೇಶ್ವರ. ಭಯಂಕರ ರೂಪ ಮನೋಹರ ಚಾಪ ವಿಜಯ ಬಲ್ಲ ಕರ್ಣನ ಪರಮಾಪ್ತ. ರೇಪು ಭಯಂಕರ ರೂಪ ಮನೋಹರ ಚಾಪ ವಿಜಯ ಬಲ್ಲ ಕರ್ಣನ ಪರಮಾಪ್ತ. ರೇಪು ಭಯಂಕರ ರೂಪ ಮನೋಕರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ರಿಪು ಭಯಂಕರ ರೂಪ ಮನೋಕರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ಸೋದರ ಮಾವನ ಸೋದರ ಮಾವನ ಹಿತದಿ ಚತುರ ಗಾಂಧಾರಿ ದೇವಿಯ ಪ್ರೇಮದ ಕುವರ. ಗಾಂಧಾರಿ ದೇವಿಯ ಪ್ರೇಮದ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ. ಎಲ್ಲವ ಬಲ್ಲವ ಈ ಜಗಮಲ್ಲ. ಎಲ್ಲವ ಬಲ್ಲವ ಈ ಜಗಮಲ್ಲ. ಎಲ್ಲವ ಬಲ್ಲವ ಈ ಜಗಮಲ್ಲ. ಕರುಣಾಳು ಕುರುಭೂ ರಾಜೇಶ್ವರ ಹೊರಗಿನದು ಕುರುವಂಶ ಕುಲ ತಿಲಕ್ ಮಕುಟೇಶ್ವರಾಧೀರ್. ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರಾಧೀರ್. ಕರುಣಾಳು ಕುರುಭೂಪ ರಾಜೇಶ್ವರ.
ನೀಲವರ್ಣಧಾರಿ ಈ ಚೆಲುವ ನೀಲವರ್ಣಧಾರಿ ಈ ಚೆಲುವ ಕೊಳಲನ ಆದದಿ ಕೊಳಲನ ಆದದಿ ಕೊಳಲನ ಕೊಳಲನ್ನಾದದಿ ಕೃಷ್ಣ ಕೊಳಲನಾದದಿ ಜಗದ ಜನರ ಮರುಳುಗೊಳೀಪ ಗೊಳೀಪ ಕೃಷ್ಣ ಜಗದ ಜನರ ಮರುಳುಗೊಳಿಪ ಕೃಷ್ಣ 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 ಸಾಧು ನರ್ತಕಿಯರೇ ಹೀಗೆ ಬನ್ನಿ. ಏನು ಹೇಳಿದಿರಿ ಮತ್ತೊಮ್ಮೆ ಹೇಳಿ. ಹೇಳಿ. ಕ್ಷಮಿಸಿ ಪ್ರಭು. ತಕದಿಮಿ ತಕ ಜುಣು ತಕದಿಮಿ ತಕ ಜುಣು ತಕದಿಮಿ ತಕ ಜುಣು ತಾಂ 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 ತಕದಿಮಿ ತಕ ಜುಣು ತಕದಿಮಿ ತಕ ಜುಣು ತಕದಿಮಿ ತಕ ಜುಣು ತಾಂ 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 ಕೃಷ್ಣ ತಕದಿಮಿ ತಕ ಜುಣು ತಕದಿಮಿ ತಕ ಜುಣು ತಕದಿಮಿ ತಕ ಜುಣು ತಾಂ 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 ತಕದಿಮಿ ತಕ ಜುಣು ದಿಮಿ ತಕ ಜುಣು ತಕದಿಮಿ ತಕ ಜುಣು ತಾಂ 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 ಸೈಂಧವರಾಜ ತಕದಿಮಿ ತಕ ಜುಣು ತಾಂ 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 ತಕದಿಮಿ ತಕ ಜುಣು ತಾಂ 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 ತೆಗೆದಾಂ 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 ತಗೆದಿಮಿ ತಗೆಜಣ ತಗೆದಿಮಿ ತಗೆಜಣ ತಗೆದಿಮಿ ತಗೆಜಣ ತಗೆದಿಮಿ ತಗೆ ತಗೆದಿನತ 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 ತಗೆದಿಮಿ ತಗೆಜಣ ದಿಮಿ ತಗೆಜಣ ತಗೆದಿಮಿ ತಗೆಜಣ ದಿಮಿ ತಗೆಜಣ ತಗೆದಿಮಿ ತಗೆಜಣ ದಿಮಿ ತಗೆಜಣ ತಗೆದಿಮಿ ತಗೆಜಣ ದಿಮಿ ತಗೆಜಣ ತಗೆದಿನತ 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 ದಿಮಿ ತಗೆಜಣ ತಗೆದಿಮಿ ತಗೆಜಣ ದಿಮಿ ತಗೆಜಣ ತಗೆದಿಮಿ ತಗೆಜಣ ದಿಮಿ ತಗೆಜಣ ತಗೆದಿಮಿ ತಗೆಜಣ ದಿಮಿ ತಗೆಜಣ ತಗೆದಿನತ ತಗೆದಿನತ ತಗೆದಿನ ತಗೆದಿನತ ತಗೆದಿನತ ತಗೆದಿನ ತಗೆದಿನತ ತಗೆದಿನತ ಸೈಂಧವರಾಜ ತಗೆದಂ ತಗಿರದಂ ತದಗಿರಗೆ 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 ತಜ್ಜಂ ತಗೆದಂ ತಗಿರದಂ ತದಗಿರಗೆ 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 ತಜ್ಜಂ ತಗೆದಂ ತಗಿರದಂ ತದಗಿರಗೆ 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 ತದ್ದತ್ತಗೆದಿನತ ತತ್ತಗೆದಿನತ ತಗೆದಿನತ ದಿನತ ತ ತದಿಂಗಿರಗೆ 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 ತಾಂ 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 ತಗೆದದಿಂಗಿರಗೆ ತಗೆದದಿ ತಗೆದದಿಂಗಿರಗೆ ತಾಂ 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 ತಗೆದಿಗೆ ತದಿಂಗಿರಗೆ ತಗೆದಿಗೆ ತದಿಂಗಿರಗೆ ತಗೆದಿಗೆ ತದಿ ತದ್ದತ್ತಗೆದಿನತ ತತ್ತಗೆದಿನತ ತಗೆದಿನತ ದಿನತ ತ ತದಿಂಗಿರಗೆ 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 ತಾಂ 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 ತಗೆದದಿಂಗಿರಗೆ ತಗೆದ ತಗೆದದಿಂಗಿರಗೆ ತಗೆದಿಗೆ ತದಿಂಗಿರಗೆ ತಗೆದಿಗೆ ತದಿಂಗಿರಗೆ ತಗೆದಿಗೆ ತದಿ ತದ್ದತ್ತಗೆದಿನತ ತತ್ತಗೆದಿನತ ತಗೆದಿನತ ದಿನತ ತಾಂ ತದಿಂಗಿರಗೆ ತದಿಂಗಿರಗೆ ತದಿ ತಗೆದದಿಂಗಿರಗೆ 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 ತಗೆದಿಗೆ ತದಿಂಗಿರಗೆ ತಗೆದಿಗೆ ತದಿಂಗಿರಗೆ ತದಿಂಗಿರಗೆ ತಾಂ ತಗೆದಿಗೆ ತದಿಂಗಿರಗೆ ತಾಂ ತಗೆದಿಗೆ ತದಿ ತದ್ದಿತ್ತಗೆಜಣ ತಾಂ ತದಿಗಿನಗೆ ತಗೆದಿ ತಗೆಜಣ ತಾಂ ತದಿಗಿನಗೆ ತರಿಗೆ ತಜಣ ತಗಿಟ ತದಿಮಿ ತಗೆಜಣ ತರಿಗೆ ತಜಣ ತಗಿಟ ತದಿಮಿ ತಗೆಜಣ ತದ್ದಿತ್ತಗೆಜಣ ತಾಂ ತದಿಗಿನಗೆ ತಗೆದಿ ತಗೆಜಣ ತಾಂ ತದಿಗಿನಗೆ ತರಿಗೆ ತಜಣ ತಗಿಟ ತದಿಮಿ ತಗೆಜಣ ತರಿಗೆ ತಜಣ ತಗಿಟ ತದಿಮಿ ತಗೆಜಣ
ತದ್ದಿತ್ತಾಗಿ ಜನದಾಂ ತದಗಿನಕ ತಗದಿತ್ತಾಗಿ ಜನತ ತದಗಿನಕ ತಾಂಗಿಡದಾಗಿ ತರಗಿಡದಾಗಿ ತದ್ದಿ ಇಂಗಿನಕ ತಾಂಗಿಡದಾಗಿ ತರಗಿಡದಾಗಿ ತದ್ದಿ ಇಂಗಿನಕ ತಾನ್ ತದಗಿದಳು ನಿಮಿತಾಗಿ ಜನ ತಗದಿ ಮಿತಾಗಿದಳು ನಿಮಿತಾಗಿದಳು ತಾ ತತ್ತಕ್ಕ ದಿನ ಧೀ ತತ್ತಕ್ಕ ದಿನ ಧೀ ತತಕಿಟ ತಕಿಟ ತಾಗಿಡದಾಗಿ ತೇಗಿಡದಾಗಿ ತಾಗಿಡದಾಗಿ ತತ್ತಂದ್ರಗಿಡದಾಗಿ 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 ತ ಜಂ ತತ್ತ ಜಂ ತಗಿಡದಾಗಿ ಜಂ ತ ಜಂ ತಾಗಿಡದಾಗಿ ದಿನ ತಾಗಿಡದಾಗಿ ದಿನ ತಾಗಿಡ ತಕ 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 ತಗಿಡದ ದಿನ ದಿನ ತಕ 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 ತಗಿಡದ ದಿನ ದಿನ ತಕ ತಗಿ ತದ ಜನು ತದ ಜನು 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 ತಗಿ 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 ರಿಗಿರು ತಗಿ ತತ್ತವಂದ್ರಿಗಿರು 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 ತದಗಿ ಜನು ನಿಮಿತಗೆ ಜನ ತಗದಿ ಮಿತಗೆ ಜನು ನಿಮಿತಗೆ ಜನ ತಕ್ಕಿಡದಂ ದರಿಜಂ ತದಂ ದರಿಜಂ ತದಗಿನಗ ದಾದಿಗಿನ ತಂ ತದ್ದಿಗಿನ ತಂ ತದಗಿನಗ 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 ತದಗಿನಗಂ ದರಿಜಂ ತದಂ ದರಿಜಂ ತದಗಿನಗ ದಾದಿಗಿನ ತಂ ತದ್ದಿಗಿನ ತಂ ತದಗಿನಗ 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 ತದಗಿನಗಂ ದರಿಜಂ ತದಂ ದರಿಜಂ ತದಗಿನಗ ದಾದಿಗಿನ ತಂ ತದ್ದಿಗಿನ ತಂ ತದಗಿನಗ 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 ತಾಂ ತದಗಿದ ನಿಮಿತಗೆ ಜನ ತಗದಿ ಮಿತಗೆ ಜನ ನಿಮಿತಗೆ ಜನ ತಾ ತುಂಗ ತಕ್ಕ ತುಂಗ ಗಿರಗಿರಕ್ಕ ತಕ್ಕ ದಿಗಿತಕ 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 ತೈ ದಿಗಿತಕ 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 ತೈ ದಿಗಿತಕ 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 ತೈ ದಿಗಿತಕ ತೈ ದಿಗಿತಕ ತೈ ದಿಗಿತಕ ತಾ ತುಂಗ ತಕ್ಕ ತುಂಗ ಗಿರಗಿರಕ್ಕ ತಕ್ಕ ತುಂಗ ದಿಗಿತಕ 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 ತೈ ದಿಗಿತಕ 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 ತೈ ದಿಗಿತಕ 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 ತೈ ದಿಗಿತಕ ತೈ ದಿಗಿತಕ ತೈ ದಿಗಿತಕ ತಾ ತುಂಗ ಗಿರಗಿರಕ್ಕ ತಕ್ಕ ತುಂಗ ದಿಗಿತಕ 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 ತೈ ದಿಗಿತಕ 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 ತೈ ದಿಗಿತಕ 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 ತೈ ದಿಗಿತಕ ತೈ ದಿಗಿತಕ ದಿಗಿತಕ ತೈ ದಿಗಿತಕ ತೈ ದಿಗಿತಕ ದಿಗಿತಕ ತದಗಿದು ನಿಮಿತಗೆ ಜನ ತಗದಿ ಮಿತಗೆ ಜನ ನಿಮಿತಗೆ ಜನ ತಗದಿ ಮಿತಗೆ ಜನ ನಿಮಿತಗೆ ಜನ ತಾಂ ತಗದಿ ತಗದಿ ತಾಂ ತಗದಿ ದಿನ ತಗಿಡದು ತದಿಂಗಿಡಗ ತಗಿಡದು ತದಿಂಗಿಡಗ ತಗಿಡದು ತದಿಂಗಿಡಗ ತಗ ತಗಿಡ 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 ತಗದಿದು ನಿಮಿತಗೆ ಜನ ತಗದಿ ಮಿತಗೆ ಜನ ನಿಮಿತಗೆ ಜನ ತದ್ದಿತ್ತಗೆ ಜನ ತದ್ದಿತ್ತಗೆ ಜನ ತದ್ದಿತ್ತಗೆ ಜನ ತಗದಿತ್ತಗೆ ಜನ ತಗದಿತ್ತಗೆ ಜನ ತಗದಿತ್ತಗೆ ಜನ ತಗದಿಗಿತಗೆ ಜನ ತಗದಿಗಿತಗೆ ಜನ ತಗದಿಗಿತಗೆ ಜನ ಬಲೆ ಬಲೆ ಅರ್ಥಕ್ಕೆ ಇವನು ಕಡುವೈರಿ ಅಸ್ತಿನಪುರದ ಗದದಾರಿ ಆ ಓ ಭೀಮನಿಗಿವನು ಕಡುವೈರಿ ನಮ್ಮ ಅಸ್ತಿನಪುರದ ಗದದಾರಿ ಇವನಿಗೆ ಸರಿಸಾಟಿ ಯಾರಿಗರು ಇವನಿಗೆ ಸರಿಸಾಟಿ ಯಾರಿಗರು ಇವನಿಗೆ ಸರಿಸಾಟಿ ಯಾರಿಗರು ಇವನಿಗೆ ಸರಿಸಾಟಿ ಯಾರಿಗರು ಛಲದಲ್ಲಿ ಫಲದಲ್ಲಿ ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಹೀರ ಕರುಣಾಳು ಕುರುಭೂಪ ರಾಜೇಶ್ವರ ಕರುಣಾಳು ಕುರುಭೂಪ ರಾಜೇಶ್ವರ ಕರುಣಾಳು ಕುರುಭೂಪ ರಾಜೇಶ್ವರ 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 ತದಿತ್ತ ತಗ ತದಿ
ದಿತ್ತ ತಗದಿಗ ದಿತ್ತ ಗತ ದಿಗಿಣ್ಣ ಅತಂ ದಿಗಿಣ್ಣ ತದಿಗಿಣ್ಣ ತಂ ತದಿಗಿಣ್ಣ ತಂ ತದಿಗಿಣ್ಣ ತ ಪಗಿನಪ ಪಗ ಪಗಿನಪ ಪಗ ಬಿಗ ಪಗಿನಪ ಪಾಕಿನಪ ಪಗಿನಪ ಪಗ ಪಗಿನ ಪಗ ಪಗಿನ ಪಗ ಪಗಿನ ಪಗಿನಪ ಪಗ ಪಗಿನಪ ಪಗ ಬಿಗ ಪಗಿನಪ ಪಾಕಿನಪ ಅಪಕಿನಪ ಪಗ ಪಗಿನ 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 ಪ ಹಲೆ ಬಲೆ ನರ್ತಕಿಯರೇ, ಯಾರಲ್ಲಿ ರಾಜ ನರ್ತಕಿಯರಿಗೆ ಸೂಕ್ತವಾದ ಬಹುಮಾನವನ್ನು ಕೊಟ್ಟು ಕಳಿಸಿ. ನರ್ತಕಿಯರೇ, ಮಹಾಪ್ರಭುಗಳು ಬಹುಮಾನವನ್ನು ಕೊಡುತ್ತಿದ್ದಾರೆ, ಬೆಳಗ್ಗೆ ಸ್ವೀಕರಿಸಿ. ಕೃಷ್ಣ, ಬಾವ. ನರ್ತನವನ್ನು ನೋಡಿದ್ದಾಯ್ತಲ್ಲ, ಓಹೋ, ಆಯ್ತು ಬಾವ. ಆನಂದ ಪಟ್ಟಿದ್ದೂ ಆಯ್ತಲ್ಲ, ಆಯ್ತು ಬಾವ. ಇನ್ನು ನೀನು ಬಂದ ವಿಚಾರವನ್ನು ತಿಳಿಸುವಂತವನಾಗು ಕೃಷ್ಣ. ಭೀಷ್ಮ ದ್ರೋಣಾದಿಗಳನ್ನು ನೋಡಿಕೊಂಡು ನೀನು ಸಮ್ಮತಿಸುವುದಾದರೆ ನಿನಗೊಂದು ಮುಖ್ಯವಾದ ವಿಷಯವನ್ನು ಹೇಳಲು ಬಂದಿರೋನು ಬಾವ. ಮುಖ್ಯವಾದ ವಿಚಾರ ಕೃಷ್ಣ, ಬಾವ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಮತ್ತಾವ ವಿಚಾರವಾದರೂ ಹೇಳು, ಸಂತೋಷದಿಂದ ಕೇಳುವೆನು. ರಾಜ್ಯದ ವಿಚಾರವಲ್ಲದಿದ್ದರೆ ದ್ವಾರಕೆಯಿಂದ ಇಲ್ಲಿಗೆ ನಾನು ಬರುತ್ತಲೇ ಇರಲಿಲ್ಲ ಬಾವ. ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಕೌರವ ಪಕ್ಷಿಯರೇ, ಇಂದು ನಾನು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮಗಳ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಈಗ ನಿರ್ಣಯಿಸಲ್ಪಡಬೇಕಾಗಿದ್ದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಗಮನಿಸಿ ಅನುಗ್ರಹಿಸಬೇಕಾಗಿದೆ. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ಆಗದಿದ್ದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಸಮಗ್ರ ಭಾರತ ಈಗ ನಿಮ್ಮ ಮುಂದಿಡುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರುಗಳ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಣಯಿಸುವುದೆಂಬುದನ್ನು ತಿಳಿಯಿರಿ. ಈ ಪವಿತ್ರ ಭರತ ಭೂಮಿಯನ್ನು ಶಾಂತಿಯ ಅಮೃತಧಾರೆಯಿಂದ ಅಭಿಷೇಕ ಮಾಡಿದರು, ಇಲ್ಲವೇ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಭೂಮಿಯನ್ನು ತೋರಿಸುವುದು, ಇವೆರಡರಲ್ಲಿ ಒಂದು ಈಗ ನಿರ್ಣಯಿಸಲ್ಪಡಬೇಕಾಗಿದೆ. ಮಿತ್ರರೇ, ಈ ಪೀಠಿಕೆಯಲ್ಲಿ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟದೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರು ಧರ್ಮಶೀಲರೂ ಆದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂತಿರುಗಿದರಲ್ಲವೇ ಇನ್ನು ನಿಮ್ಮ ವಾಗ್ದಾನ ಉಳಿದಿದೆ. ಅವರು ನನ್ನೊಡನೆ ನಿಮಗೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡೆವು. ಇನ್ನು ವಾಗ್ದಾನ ಮಾಡಿದಂತೆ ನಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಡಿ ಎಂದು. ಸಭಾಸದರೇ, ಪಾಂಡವರ ಈ ವಿನಯ ವಚನಗಳನ್ನು ನೀವು ಕೇಳಿದ್ದೀರ. ಬಾಲ್ಯದಿಂದ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘವೈರವನ್ನು ಮರೆಯಲು ಪಾಂಡುನಂದನರು ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹದಾನ, ಕಪಟದೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ಸಭೆಯಲ್ಲಿ ವಸ್ತ್ರಾಪಹರಣ, ಈ ಮಹಾಪಾಪಗಳನ್ನು ಮನ್ನಿಸಿ ನಮಗೆ ನ್ಯಾಯವಾಗಿ ಸಲ್ಲಬೇಕಾದ ಭಾಗಕ್ಕಾಗಿ ಯಾಚಿಸುತ್ತಿರುವ ಈ ಸುಸಮಯವನ್ನು ವ್ಯರ್ಥಗೊಳಿಸಿದೆ ಶಾಂತಿ ಸಂಧಾನಗಳಿಗೆ ಪ್ರಯತ್ನಿಸಿರಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದೆ ವಿಚಾರ ಅವಿಚಾರ, ಕರ್ತವ್ಯಗಳನ್ನು ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಜಲ
ಮಾತೆಗೆ ಕಿವಿಗೊಡಬೇಡ ಮನುವಿನ ರಾಜವ ನೀಡುವುಗೊಳಿಸು ಮನುವಿನ ರಾಜವ ನೀಡುವುಗೊಳಿಸು ತಾತ ಬೇಡವೈ ಕದನ ಸುಯೋಧನ ಬೇಡವೈ ಕದನ ಬೇಡವೈ ಕದನ ಸುಯೋಧನ ಬೇಡವೈ ಕದನ ಪರದಿಗಾಂಡಿ ಸುಜನಾರಣ ಪರದಿಗಾಂಡಿ ಪುರುಷನಯನ ಬೇಡವೈ ಕದನ ಸುಯೋಧನ ಬೇಡವೈ ಕದನ ಸುಯೋಧನ ಬೇಡವೈ ಕದನ ಸಜನರಣ ವಂಶನಾಶನ ಸಜನಹರಣ ವಂಶನಾಶನ ಬೇಡವೈ ಕದನ ಬೇಡವೈ ಕದನ ಸುಯೋಧನ ಬೇಡವೈ ಕದನ ಸುಯೋಧನ ಬೇಡವೈ ಕದನ ದುರ್ಯೋಧನ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖವಾಗಿ ಬಾಳ ಆಚಾರ್ಯರೇ, ದುರ್ಯೋಧನ ಯಾರದು? ಓ, ವಿದುರ ಚಿಕ್ಕಪ್ಪ. ನೀತಿ ವಚನ ಹೇಳುವುದರಲ್ಲಿ ನೀವು ಕೂಡ ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋದನವೂ ಕೂಡ. ದುರ್ಯೋಧನ, ಹೌದು, ನನ್ನದು ಅರಣ್ಯ ರೋದನವೇ. ನಿನ್ನಂತವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಆದರೆ ಏನು ಮಾಡಲಿ, ಸದುಪದೇಶ ಮಾಡದಿದ್ದರೆ ನಮಗೆ ದೋಷವು ಸಂಭವಿಸುವುದು. ದುರ್ಯೋಧನ, ಯೌವನ ಮದದಿಂದ ಗರ್ಭಿತನಾಗಿರುವೆ, ರಾಜ್ಯ ಮದದಿಂದ ಕಿವಿಗಳು ಮುಚ್ಚುವಾಗಿದೆ. ಸುಖ ಸಂಪತ್ತುಗಳು ಶಾಶ್ವತವಲ್ಲ. ಎಂದಾದರೂ ನಿನ್ನ ದುರ್ಬುದ್ಧಿಯನ್ನು ಸರಿಪಡಿಸಿಕೊಂಡು ತಿಳಿದಿದ್ದೇನು. ರಾಜ್ಯಭಾರವು ಶಾಶ್ವತವಲ್ಲ. ನಿನ್ನ ಇಚ್ಛೆ ಸಣ್ಣ ಭೂಮಿಯನ್ನು ಪಾಂಡವರಿಗೆ ಕೊಡು. ಇದು ನನ್ನ ಉಪದೇಶ. ಹೇ ವಿದುರ, ಈ ನೀತಿ ವಚನಗಳನ್ನು ಆ ಪಾಂಡವರಿಗೆ ಹೇಳಲು ಏಕೆ? ಆಚಾರ್ಯರಿಗಾಗಲಿ, ತಾತನಿಗಾಗಲಿ, ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿಯೇ ದೋಷ ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ತಕ್ಕ ಹಾಗೆ ಹೇಳಿದೆ. ಸುಮ್ಮನೆ ಕುಳಿತುಕೋ. ಇನ್ನು ಕೃಷ್ಣ, ಭಾವ, ಮಹಾನುಭಾವನಾದ ನೀನು ನಿನ್ನ ದೌತ್ಯ ಕಾರ್ಯವನ್ನು ಬಹಳ ಶ್ಲಾಘನೀಯವಾಗಿ ಮಾಡಿ ಮುಗಿಸಿದೆ. ಆದರೆ ನಿನ್ನ ಈ ಒಡಂಬಡುವ ಮಾತುಗಳನ್ನು ಕೇಳುವ ಬುದ್ಧಿಹೀನನು ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯ ರಕ್ತ. ಸ್ವಾಭಿಮಾನ ಶೂನ್ಯತೆ ಕೊಳಕು ನೀರಲ್ಲ ಕೃಷ್ಣ, ಒಳಕು ನೀರಲ್ಲ. ಆ ಪಾಂಡವರೇನಾದರೂ ರಾಜ್ಯವನ್ನು ಅಪೇಕ್ಷಿಸುವುದೇ ಆದರೆ ಅವರು ನನ್ನೊಡನೆ ರಣಾಂಗಣದಲ್ಲಿ ಸೆಣಸಿ ಪಡೆದುಕೊಳ್ಳಲಿ. ಯುದ್ಧ ಮಾಡಲು ಕೈಲಾಗದಿದ್ರೆ ಪುನಃ ಕಾಡಿಗೆ ಹೋಗಲಿ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಾಂಕಾರದ, ದುಸ್ಸಾಹಸದ, ದುರಾಶಯದ ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಏನು ಹೇಳಿದೆ ಕೃಷ್ಣ? ನಮ್ಮದು ದುರಾಗ್ರಹದ
ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನವೇ. ಆಗಲ್ಲ ಕೇಳು ಕೃಷ್ಣ, ಆಗಲ್ಲ. ಈ ಕೌರವೇಶ್ವರನನ್ನು ಸದೆ ಬಡಿಯಲೇಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ. ಅವನದು ದುರಾಶಯ. ಇನ್ನು ಲೋಕೈಕ ವೀರನಾದ ನನ್ನ ಪ್ರಿಯ ಮಿತ್ರ ಕರ್ಣನನ್ನು ವಧಿಸಲೇಬೇಕೆಂದನಲ್ಲವೇ ಆ ನಿನ್ನ ನಪುಂಸಕ ಪಾರ್ಥ. ಅವನದು ದುರಹಂಕಾರ. ಇನ್ನು ಸ್ವಾಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಾಪಟಿಯ ಸ್ನೇಹವನ್ನು ಬೆಳೆಸಿರುವರಲ್ಲ ಆ ಏಡಿ ಪಾಂಡವರು, ಅವರದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನರನ್ನು ಪುಡಿಗೈದು ತಮ್ಮ ರಾಜ್ಯ ಪತಾಕೆಯನ್ನು ಆರಿಸಲೇಬೇಕೆಂದು ಕನಸು ಕಾಣುತ್ತಿರುವರಲ್ಲ ಆ ನಿನ್ನ ಏಡಿ ಪಾಂಡವರು, ಅವರದು ದುರಾಶಯ. ಹೆಚ್ಚೇನು ಕೃಷ್ಣ, ನೀವು ಯಾರು ಏನೇ ಹೇಳಿದರೂ ಸರಿ, ಈ ದುರ್ಯೋಧನನ ಛಲ ಚಲಿಸಲಾರದು. ಸುಮ್ಮನೆ ಕಂಠಾಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ. ನೀನು ಬಂದ ದಾರಿಯನ್ನು ಹಿಡಿಯುವುದೇ ಒಳ್ಳೆಯದು. ದುರ್ಯೋಧನ, ನೀತಿಶಾಸ್ತ್ರ ವಿಷಾದರು ಶಾಂತಿಯಿಂದಲೇ ರಾಜ್ಯವನ್ನು ಸಂಪಾದಿಸಿದರು. ಸತ್ಯಕ್ಕೆ ಭಂಗ ಬರುವುದೆಂದು ಶಾಂತಿಯಿಂದಲೇ ಜೀವಿಸಬೇಕೆಂಬ ಧರ್ಮದಾಯನ ಧರ್ಮವನ್ನು 3 ಲೋಕವೇ ಹೊಗಳುವುದು. ಇನ್ನು ಪ್ರಳಯ ಕಾಲದ ಗುಡುಗಿನಂತೆ ಹಿಡಿಂಬ ಕೀಚಕಾದಿಗಳನ್ನು ಸಂಹರಿಸಿದ ರುದ್ರಾಂಶ ಸಂಭೂತನು 1000 ಆನೆಯ ಬಲವುಳ್ಳನೂ ಆದ ನಮ್ಮ ಭೀಮಸೇನನ ಪರಾಕ್ರಮವನ್ನು ಇಡೀ ಲೋಕವೇ ಹೊಗಳುವುದು. ಸುಯೋಧನ, ಅದರ ಅನುಭವ ನಿನಗೂ ತಿಳಿದಿರುವುದು. ಇನ್ನು ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದ ಪರಮವೀರ ಅರ್ಜುನ, ಅವನ ಪರಾಕ್ರಮಗಳ ಮುಂದೆ ನಿಮ್ಮಗಳ ಪರಾಕ್ರಮಗಳೇನು ನಡೆಯುವುದಿಲ್ಲ. ಇನ್ನು ಮಾದ್ರಿ ಕುಮಾರರಾದ ನಕುಲ, ಸಹದೇವರು ಮಹಾಮೇಧಾವಿಗಳು. ನಿಧಾನವಾಗಿ ಯೋಚಿಸು ಸುಯೋಧನ. ಒಳ್ಳೆಯವರ ಪರಾಕ್ರಮವನ್ನು ಹೇಳುತ್ತಿರುವೆ ಎಲ್ಲ ಕೃಷ್ಣ. ಪಾಂಡವರು, ನಿನ್ನ ಏಡಿ ಪಾಂಡವರು, ಕೈಲಾಗದ ಏಡಿ ಧರ್ಮರಾಯ ಸಾಧ್ವಿಯಂತೆ ವೇಷ ಧರಿಸಿ ಇಡೀ ಪ್ರಪಂಚವೊಂದೇ ವಂಚಿಸುತ್ತಿರುವ ನಯ ವಂಚಕ. ಇನ್ನು ನಿನ್ನ ಹೊಟ್ಟೆ ಬಾಕ ಭೀಮ ಬಂಡಿ ಅನ್ನವನ್ನು ತಿಂದು ಹಿಡಿಂಬನನ್ನು ಕೊಂದ ಮಾತ್ರಕ್ಕೆ ಅವನು ಅಜೇಯನು. ಅವನು ಕೊಂದದ್ದನ್ನು ನೋಡಿದವರಾರು. ಒಂದು ವೇಳೆ ಕೊಂದಿದ್ದರು ಅದು ನಿನ್ನ ಕುತಂತ್ರದಿಂದಲೇ ಹೊರತು ಅವನ ಸಾಮರ್ಥ್ಯದಿಂದ ಅಲ್ಲ ಕೃಷ್ಣ, ಅವನ ಸಾಮರ್ಥ್ಯದಿಂದ ಅಲ್ಲ. ಏನು ಹೇಳಿದೆ ಕೃಷ್ಣ? 1000 ಆನೆ ಬಲ್ಲವುಳ್ಳವನೋ ನಿನ್ನ ಭೀಮಸೇನ. ಒಂದು ನನ್ನ ಸಹೋದರ ದುಶ್ಯಾಸನ ಪಾಂಚಾಲಿಯ ಮುಡಿ ಹಿಡಿದೆಳೆದು ಸೀರೆಯನ್ನು ಸೆಳೆವಾಗ ಎಲ್ಲಿ ಅಡಗಿತ್ತೋ ಅವನ 1000 ಆನೆಯ ಬಲ. ಇನ್ನು ನಿನ್ನ ಪ್ರಿಯ ಮಿತ್ರ ಪಾರ್ಥ ಕಾಲಿಗೆ ಗೆಜ್ಜೆಗಳನ್ನು ಕಟ್ಟಿ ಕೈಗೆ ಬಳೆಗಳನ್ನು ತೊಟ್ಟು ಥಕಥೈ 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 ಎಂದು ನಾಟ್ಯವಾಡಿದ ನಪುಂಸಕ. ಅವನ ಪರಾಕ್ರಮವು ನನಗೆ ಮೊದಲೇ ತಿಳಿದಿದೆ. ಇನ್ನು ಮಾದ್ರಿ ಕುಮಾರರಾದ ನಕುಲ ಸಹದೇವರು ಅವರಿನ್ನೂ ಬಾಲಕರು. ಅವರು ನನ್ನ ಅರಮನೆಯ ದ್ವಾರಪಾಲಕರಾಗರು ಯೋಗ್ಯರಲ್ಲ ಕೃಷ್ಣ. ಒಬ್ಬ ಗೋಪಾಲಕ ಮತ್ತೊಬ್ಬ ಅಶ್ವಪಾಲಕ. ಅವರ ಸಾಮರ್ಥ್ಯವೇನಿದ್ದರೂ ನಿನ್ನಂತಹ ಗೋಪಾಲಕನಿಗೆ ಹೊರತು ನನ್ನಂತಹ ಭೂಪಾಲಕನಿಗಲ್ಲ. ಇಷ್ಟು ಹೊತ್ತು ನಿನ್ನವರ ಪರಾಕ್ರಮವನ್ನು ಹೇಳಿದೆಯಲ್ಲ ಕೃಷ್ಣ, ಈಗ ಹೇಳುವೆನು ಕೇಳು. ಈ ಅಖಂಡ ಪೃಥ್ವಿಯನ್ನೇ ಸ್ವಸಾಮರ್ಥ್ಯದಿಂದ ಆಳುತ್ತಿರುವ ನಾನು ಸಾಹಸಿಯೋ, ಅಥವಾ ಕಾಡು ಮೇಡುಗಳಲ್ಲಿ ಎಳೆದಾಡಿಕೊಂಡು ಗೆಡ್ಡೆ ಕೆಲಸಗಳನ್ನು ತಿಂದು ಬದುಕುತ್ತಿರುವ ನಿನ್ನ ಏಡಿ ಪಾಂಡವರು ಸಾಹಸಿಗಳು? ನಿನ್ನ ಬಂಡ ಭೀಮನ ಎದೆಯನ್ನು ಸೀಳಲೆಂದೇ ಸದಾ ಸಿದ್ಧನಿರುವ ಈ ನನ್ನ ಸಹೋದರ ದುಶ್ಯಾಸನ ಏನು ನಿನ್ನ ನಪುಂಸಕ ಪಾರ್ಥನ ಶಿರವನ್ನು ಛೇದಿಸಲೆಂದೇ ಕಾಲವಿಷ್ಣು ಎಂಬ ಧನಸ್ಸನ್ನು ಪಡೆದಿರುವ ಈ ನನ್ನ ಪ್ರಿಯ ಮಿತ್ರ ಕರ್ಣ. ಇನ್ನು ನಿನ್ನ ಕುತಂತ್ರಗಳಿಗೆ ಪ್ರತಿತಂತ್ರ ಎಳೆಯುವ ಈ ನನ್ನ ಸೋದರ ಮಾವ ಶಕುನಿ. ಇನ್ನು ಮಹಾಮೇಧಾವಿಗಳಾದ ದುರ್ಜಯ ಸೊಯಿಂದವರಾಜ. ಇನ್ನು ಸಕಲ ಕುರುಪಾಂಡವರಿಗೂ ವಿದ್ಯಾ ಪ್ರದಾನ ಮಾಡಿದ ಆಚಾರ್ಯರ ಸಾಮರ್ಥ್ಯವು
ನಿನಗೂ ತಿಳಿದಿದೆ. ಇದೆಲ್ಲವೂ ನಿನಗೂ ತಿಳಿದಿರುವ ವಿಚಾರವೇ ಕೃಷ್ಣ. ಇಂತಹ ಅತಿರಥ ಮಹಾರಥರ ಮುಂದೆ ನಿನ್ನ ಹೇಳಿ ಪಾಂಡವರು ಪಾಂಡವರ ಬೇಡ ಬೇಡ ಹೇಳಿ ಪಾಂಡವರ ಬೇಡ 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 ಬೇಸರವೋ ಬೇಡ ಬೇಡ ಬೇಸರವೋ ಹೊರಗಲು ಗಾಡಿ ಕೊಡಲಾಗದು ಈ ರಾಜ್ಯವನ್ನು ಹೇಳಿ ಪಾಂಡವರ ಬೇಡ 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 ಬೇಸರವೋ ಬೇಡ ಬೇಡ ಬೇಸರವೋ. ಅಣ್ಣನ ಮಾತುಗಳೆಲ್ಲ ನನಗೊಪ್ಪಿತು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪ ಜ್ವಾಲೆಯು ಇಂತಹ ಯುದ್ಧ ಬೇರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ. ನೀನು ಬಂದ ದಾರಿಯನ್ನು ಹಿಡಿಯುವುದು ಒಳ್ಳೆಯದು. ಇಲ್ಲವಾದರೆ ಕೌರವೇಶ್ವರ, ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿ ಕೊಡಲಾಗದು. ಕೃಷ್ಣ, ನೀನು ಬಂದ ದಾರಿ ಹಿಡಿದುಕೊಂಡು ಹೊರಟು ಹೋಗೋದಾದರೆ ನೀನು ಇಲ್ಲ, ನೀ ಬೇಗವೂ ಇಲ್ಲ. ನೀನು ಬಂದ ದಾರಿ ಹಿಡಿದು ಹಿಂತಿರುಗದಿದ್ದರೆ ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಆ ನನ್ನ ವೈರಿ ಅರ್ಜುನನ ಮೇಲೆ ಅಗೆ ತೀರದೆ ಹೊರತಾಗಿ ಈ ರಾಧೇನಿಗೆ ಮೃಷ್ಟಾನ್ನವೂ ರುಚಿಸುವುದಿಲ್ಲ. ರಾಜೇಂದ್ರ, ಈ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದುದು, ನಮ್ಮಂತ ಕ್ಷತ್ರಿಯ ವೀರರಿಗಲ್ಲ. ವರಗುಣಶೀಲ ದಾನಶೂರ ವೀರಕರ್ಣ, ನೀನು ಅವರಂತೆ ಮಾತನಾಡುವೆ. ಅರ್ಜುನನ ಮೇಲಿನ ವೈಯಕ್ತಿಕ ದೇಶಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲು ಇಚ್ಛಿಸುವೆ. ಇದು ನಿನ್ನ ಧರ್ಮವೇ? ಸಲ್ಲದು ನಿನಗೆ ವಲ್ಲಭನೆ, ಸಲ್ಲದು ನಿನಗೆ ವಲ್ಲಭನೆ, ಎಲ್ಲ ವಿಷಯವ ವಲ್ಲಭನೆ, ಸಲ್ಲದು ನಿನಗೆ ವಲ್ಲಭನೆ. ವಲ್ಲಭನೆ
ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ವಾಮ ವಲ್ಲಭನೇ ಹಠವಂತರು ನಾವು ಕೃಷ್ಣ ಕೃಷ್ಣ ಹಠವಂತರು ನಾವು ದಿಟಬಿದು ತಿಳಿನಿ ಹಠವಂತರು ನಾವು ದಿಟಬಿದು ತಿಳಿನಿ ದುರದೊಡ್ಪಾತನ ಶಿರವನ್ನು ಕಡಿಯುವೆ ದುರದೊಡ್ಪಾತನ ಶಿರವನ್ನು ಕಡಿಯುವೆ ಬಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಜಯವ ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ಅಮ್ಮ ವಲ್ಲಭನೇ ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದೆಯಲ್ಲ ಆ ನಿನ್ನ ಧರ್ಮಕ್ಕಿಂತ ಸದಾ ನನ್ನ ಸ್ವಾಮಿಗಾಗಿ ತನುಮನವನ್ನೆಲ್ಲ ಅರ್ಪಿಸುವ ನನ್ನ ಧರ್ಮವೇ ಯದುಪತಿ. ಈ ಕೃತ್ರಿಮ ಸಂಧಾನಕ್ಕೆ ನಾನು ಖಂಡಿತವಾಗಿಯೂ ಒಪ್ಪುವುದಿಲ್ಲ ಒಪ್ಪಲಾರದು. ಕರ್ಣ ಯಾದವ ಗ್ರಾಣಿಯ ಗಂಟಲು ಬಿಗಿದೆ ಅಂತಾಯಿತು. ಈ ನಿನ್ನ ಧರ್ಮದ ನುಡಿಗಳನ್ನು ಕೇಳಿ ಓಹೋ ಮೇರೆ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವೆನು, ಆಲೋಚಿಸು ಸುಯೋಧನ. ಭಾರತ ಭೂಮಿ ಶಜಿಸಿ ದುರಾಜ, ಭಾರತ ಭೂಮಿ ಶಜಿಸಿ ದುರಾಜ, ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರ ನಿರಾಕರಿಸಿರೈ ಭಾರತ ಭೂಮೀಶ. ಕರೆಸಿಗ ನಿನ್ ಅನುಜಾತರ, ಕರೆಸಿಗ ನಿನ್ ಅನುಜಾತರ, ದರೆಯ ನಿತ್ತು ಜಾತಿ ಪಡೆ ಸುಖಿಯಾಗುವೀರ, ದರೆಯ ನಿತ್ತು ಜಾತಿ ಪಡೆ ಸುಖಿಯಾಗುವೀರ. ವೈರವನಿ ನೀಗಿನಿ ಸೈರಣಯಂ ತಾಳೈ, ವೈರವನಿ ನೀಗಿನಿ ಸೈರಣಯಂ ತಾಳೈ, ತಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಬರಿ ಪರಗುಣ ಇದ ನೆನೆಸಿ ಪರೆ ಈ ದರೆಯ. ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರಗುಣ ಇದ ನೆನೆಸಿ ಈ ದರೆಯ. ಭಾರತ ಭೂಮಿ ಶಜಿಸಿ ದುರಾಶ, ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸಿದರೆ ಭಾರತ ಭೂಮಿ. ಆದರೂ ಒಂದು ಮಾತನ್ನು ಹೇಳುವೆನು, ಆಲೋಚಿಸು ಸುಯೋಧನ. ಈ ನಿನ್ನ ಗುರು ಹಿರಿಯರನ್ನು, ಬಂಧು ಬಾಂಧವರನ್ನು, ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲು ಇಚ್ಛಿಸುವೆ. ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ, ಮಮತೆ ಮತ್ತು ಶಾಂತಿಯ ಹೊರತು ಅವರಿಗೆ ಮತ್ತೇನು ಬೇಡ. ಇದು ಅತ್ಯಂತ ಮಹತ್ವವಾದ ವಿಷಯ. ಈ ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನು ಹೊಂದುವೆ. ಶತ್ರು ದಯವಾಗಿ ನಿನ್ನ ಕ್ಷಮಾಭಿಕ್ಷೆ ಬೇಡುವರು, ಮಿತ್ರರು ಪುಳಕಿತರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು.
ಪಾಂಡುನಂದನೊಡನೆ ಸಮಾನ ಭಾವದಿಂದ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ನೀನು ಅಪ್ರತಿಮ ಎನಿಸುವೆ. ಮಾನವ ಜಗತ್ತು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ಪಾಂಡವರ ಮೇಲಿರುವ ಇಷ್ಟವನ್ನು ರಾಜ್ಯದ ಮೇಲಿರುವ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೂ ಹೋಗಲಿ, ಅವರ ಈ ಇಷ್ಟವನ್ನು ನೆರವೇರಿಸು. ಸಂಧಿಗೆ ಸಮ್ಮತಿಸು. ದಾನವ ವಿಜಯಾಧಿಪತಿ ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಭಕ್ತರ ಸಲುವಾಗಿ, ನಿಮ್ಮೆಲ್ಲರ ಸಲುವಾಗಿ, ಮುಂದೊದಗುವ ಭೀಕರ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ. ಕೌರವೇಶ್ವರ, ನಿನ್ನಲ್ಲಿ ಇಂದು ಸಂಧಿ ಭಿಕ್ಷೆಯನ್ನು ಬೇಡು, ಭಿಕ್ಷಾ ಪ್ರದಾನ ಮಾಡು. ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡದ್ದು ನನ್ನ ತಪ್ಪೆ. ಧರ್ಮ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮ ಕಾರ್ಯವು. ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ಸಾಮ್ರಾಟ್ ದುರ್ಯೋಧನನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಆ ನಿನ್ನ ಏಡಿ ಪಾಂಡವರು ಪುರುಷ ಪ್ರಧಾನರೆಂದರುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ. ಪುರುಷ ಪ್ರಧಾನರೆಂದರುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ. ಭರತ ಕಂಡವನಾಳ್ವ ಗಂಡುಗಲಿಗಳವರಾಗಿರ್ದೊಡೆ, ಆ ಗಂಡೆದೆಯ ಗುಂಡಿಗೆ ಉಳ್ಳವರೇ ಆಗಿರ್ದೊಡೆ. ಭರತ ಕಂಡವನಾಳ್ವ ಗಂಡುಗಲಿಗಳವರಾಗಿರ್ದೊಡೆ, ಆ ಗಂಡೆದೆಯ ಗುಂಡಿಗೆ ಉಳ್ಳವರೇ ಆಗಿರ್ದೊಡೆ. ಹೆಂಡತಿಯ ವಸ್ತ್ರಾಪರಣವ ಖಂಡಿಸಿ, ಹೆಂಡತಿಯ ವಸ್ತ್ರಾಪರಣವ ಖಂಡಿಸಿ, ಚಂಡಮಂಡಲವ ತಾಳಿ ಪ್ರಚಂಡತ್ವವ ಮೆರೆಯದೆ. ಚಂಡಮಂಡಲವ ತಾಳಿ ಪ್ರಚಂಡತ್ವವ ಮೆರೆಯದೆ, ಷಂಡರನ್ವಯ ಸಭೆಯ ತಲೆ ತಗ್ಗಿಸಿ ಕುಳಿತ ಆ ಲಜ್ಜಹೀನರು ದೋರ್ಗಂಡರೆ ಮಾಧವ ಮಾಧವ. ಕೃಷ್ಣ, ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದಾಗದು. ಕೃಷ್ಣ, ಸುಮ್ಮನೆ ಹೊರಟು ಹೋಗು. ಯುದ್ಧದ ಭಯವನ್ನು ತೋರಿಸುತ್ತಿರುವೆ ಜನಾರ್ದನ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾರದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಇದು ಯುದ್ಧವಲ್ಲ, ಭೀಕರ ಆತ್ಮಹತ್ಯೆ, ಪಾಪಾಶಯ. ಕುರುಕುಲ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಏನೆಂದು ಕೇಳುವೆ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕುರುಬಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದೂತಕ್ಕೆ ಹೇಳಿದೆಂದು ಮರೆತೆಯ? ಸಹೋದರನ ಪತ್ನಿಯನ್ನು ರಾಜಸಭೆಗೆ ಸೆಳೆದು ತಂದು ನೀನು ಮಾಡಿದ ಅವ್ಯಾಚ್ಯ ಅಪರಾಧವು ಪ್ರಳಯ ಕಾಲದ ಧೂಮಕೇತುನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ನೆನಪಿನಲ್ಲಿಡು. ಧರ್ಮಶೀಲರು ಸತ್ಯವಂತರೂ ಆದ ಬಂಧುಗಳಲ್ಲಿ ಜಗನ್ಯವಾದ ರಾಕ್ಷಸ ವೃತ್ತಿಯನ್ನು ತೋರಿಸಿದೆ. ವಾರಣಾವತಾರದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಬಂಧ, ಸರ್ಪಬಂಧ, ವಿಷಪ್ರಾಸನ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಶ್ರೇಯಸ್ಸು ಕೀರ್ತಿಯು ಎಂದಿಗೂ ಲಭಿಸದು. ಸುಯೋಧನ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಕೊಡದಿದ್ದರೆ ಎಲ್ಲವನ್ನೂ ಅವರೇ ಕಬಳಿಸುವರು. ಎಲ್ಲವನ್ನೂ ಅವರೇ ಅಪಹರಿಸಲು ಇದು ಗೋಪಿಕಾಂಗನರ ಮನೆ ಬೆಣ್ಣೆಯ ಮುದ್ದೆ ಅಲ್ಲವೋ ಗೊಲ್ಲ? ಕುರು ಕಲಿ ಅಂಶದಿಂದ ನಿರ್ಮಿತವಾದ ಕುರು ಸಾಮ್ರಾಜ್ಯ. ನೀನು ಮಾತಿನ ಮಲ್ಲನಾದರೆ ನಾನು ಛಲದಂಕ ಮಲ್ಲ.
ಹೋಗಲಿ ಸುಯೋಧನ, ಇಂದ್ರಪ್ರಸ್ಥಾದಿ 5 ಊರುಗಳನ್ನಾದರೂ ಕೊಡು, ಪಾಂಡವರು ಅದರಲ್ಲೇ ಸಂತೋಷ ಪಡುವರು. 5 ಊರುಗಳೇಕೆ ಕೃಷ್ಣ? ಹಿಂದೆ ಭಿಕ್ಷಾಟನೆ ಮಾಡುತ್ತಿದ್ದ 50 ಗ್ರಾಮಗಳೇ ಸಿದ್ಧವಾಗಿರುವವು. ಎಲ್ಲರನ್ನೂ ಅಲ್ಲಿಗೆ ಕಳುಹಿಸು. ನಾನೇ ಒಬ್ಬೊಬ್ಬರಿಗೂ ಒಂದೊಂದು ಭಿಕ್ಷಾ ಪಾತ್ರೆಯನ್ನು ಪ್ರದಾನಿಸುವೆ. ಸುಯೋಧನ, ನಮ್ಮ ಭೀಮಸೇನ ಮಹಾವರಟ ಅವನು ವಾಸಕ್ಕಾಗಿ 1 ಊರನ್ನಾದರೂ ಕೊಡೆಯ. ಏನು ಹೇಳಿದೆ ಕೃಷ್ಣ? ಮತ್ತೊಮ್ಮೆ ಹೇಳು. ನಮ್ಮ ಭೀಮಸೇನ ಮಹಾವರಟ ಅವನೇನಾದರೂ ಕೆಳಗೆ ನಿಂತರೆ ಇಡೀ ಗುರುಕುಲವನ್ನೇ ಧ್ವಂಸ ಮಾಡುವನು. ಅವನ ವಾಸಕ್ಕಾಗಿ 1 ಊರನ್ನಾದರೂ ಕೊಡೆಯ ಎಂದು. ಭೀಮನಿಗೆ 1 ಊರು? ಬಂಡ ಭೀಮನಿಗೆ 1 ಊರು? ಕೃಷ್ಣ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯೇ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆ ಕಟ್ಟಾಳು ಈ ಕೌರವೇಶ್ವರನನ್ನು ಕಂಡು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ. ಒಂದೇ ತೊಟ್ಟೆನು ಕೃಷ್ಣನ ನೀಚಲವನ್ನು. ಭೂತ ಪ್ರೇತಗಳಿಗೆ ಒಡೆನಾಥ ಭೂತನಾಥೇಶ್ವರನೇ ಸ್ವಯಂ ಕಾಲ್ಕೆರೆದು ಕದನಕ್ಕೆ ನಿಲ್ಲಲಿ. ತೋಲಿವಂಶದಿಂದ ನಿರ್ಮಿತವಾದ ಇಡೀ ನನ್ನ ಕುರು ಸಾಮ್ರಾಜ್ಯವೇ ರಕ್ತದ ಮುಡಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಹಸ್ತಿನಾವತಿಯ ಚಕ್ರೇಶ್ವರನಾದ ನಾನು ಮಾಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ಯಾವ ರಾಜ್ಯವ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ಯಾವ ರಾಜ್ಯವ. ಛಲವ ಬಿಡನು, ನೆಲವ ಕೊಡೆನು. ಕೃಷ್ಣ, ಛಲವನ್ನು ಬಿಡನು, ನೆಲವನ್ನು ಕೊಡೆನು. ಛಲವ ಜಯಿಸಿ ಗಣ ಮುದದಿ ಮೆರೆವೆನ, ಕೊಡುವುದಿಲ್ಲವೋ ರಾಜ್ಯವ. ಕಾಡೆಯ ಮಾತಿರುವಿನಾಂತರ ದಿನ ಬಿಡುವುದಿಲ್ಲವೋ ಭೂಮಿಯ. ಕೃಷ್ಣ, ಆ ಪಾಂಡುನಂದನರು ನನ್ನೊಡನೆ ಯುದ್ಧವ. ಆ ಪಾಂಡುನಂದನರು ನನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲು ರಾಜ ನೋಡಿ ಕೊಳ್ಳುವೆನ. ಮಾಡಿ ಗೆಲ್ಲಲು ರಾಜ ನೋಡಿ ಕೊಳ್ಳುವೆನ. ಛಲವ ಬಿಡೆನು, ನೆಲವ ಕೊಡೆನು. ಛಲವನ್ನು ಬಿಡೆನು, ನೆಲವನ್ನು ಕೊಡೆನು. ಛಲವ ಜಯಿಸಿ ಗಣ ಮುದದಿ ಮೆರೆವೆನ, ಕೊಡುವುದಿಲ್ಲವೋ ರಾಜವ. ಮಾತಿದು ನಿರಂತರ ದಿನ ಬಿಡುವುದಿಲ್ಲವೋ ಭೂಮಿಯ. ಕೃಷ್ಣ, ಯೂತದಲ್ಲಿ ಪಾಂಡವರು ಸೋತು ದಾಸರಾಗಿಯಾರು. ಯೂತದಲ್ಲಿ ಪಾಂಡವರು ಸೋತು ದಾಸರಾಗಿ ಗೀತೆಯ ತಿಳಿಯದ ಈ ತರವನರುವೆ. ಗೀತೆಯ ತಿಳಿಯದ ಈ ತರವನರುವೆ. ಛಲವ ಬಿಡೆನು, ನೆಲವ ಕೊಡೆನು. ಛಲವನ್ನು ಬಿಡೆನು, ನೆಲವನ್ನು ಕೊಡೆನು. ಛಲವ ಜಯಿಸಿ ಗಣ ಮುದದಿ ಮೆರೆವೆನ, ಕೊಡುವುದಿಲ್ಲವೋ ರಾಜ್ಯವ. ಹಳೆಯ ಮಾತಿದು ನಿರಂತರ ದಿನ ಕೊಡುವುದಿಲ್ಲವೋ, ಬಿಡುವುದಿಲ್ಲವೋ, ಕೊಡುವುದಿಲ್ಲವೋ ರಾಜ್ಯವ. ಕೃಷ್ಣ, ಅಂತರಂಗದಲ್ಲಿ ಯುದ್ಧವನ್ನು ಸ್ಮರಿಸಿಕೊಂಡು ಬಹಿರಂಗದಲ್ಲಿ ಸಂಧಿಯ ನಾಟಕವಾಡುತ್ತಿರುವ ಈ ನಿನ್ನ ಕಪಟ ನಾಟಕವನ್ನು ನಾನು ಎಳೆಯುವುದೆಂದು ಭಾವಿಸಿರುವೆಯಾ? ಒಂದು ನೀನು ಬಲಿಚಕ್ರವರ್ತಿ ಬಳಿ ಹೋಗಿ 3 ಅಡಿ ಭೂಮಿಯನ್ನು ದಾನವಾಗಿ ಪಡೆದು 1 ಅಡಿಯಿಂದ ಆಕಾಶವನ್ನು, ಮತ್ತೊಂದು ಅಡಿಯಿಂದ ಭೂಮಿಯನ್ನು, ಆ 3ನೇ ಅಡಿಯಿಂದ ಬಲಿಚಕ್ರವರ್ತಿಯನ್ನೇ ಪಾತಾಳಕ್ಕೆ ತುಳಿದ ಮಹಾನುಭಾವನಲ್ಲವೇ ನೀನು? 3 ಅಡಿ ಭೂಮಿಯನ್ನು ಕೊಟ್ಟ ಆ ಬಲಿಚಕ್ರವರ್ತಿಯ ಪಾಡೆ ಆಗಾದ ಮೇಲೆ ನಾನೇನಾದರೂ 1 ಊರನ್ನು ಕೊಟ್ಟರೆ ನನ್ನ ಗತಿ ಏನಾಗುವುದೆಂದು ತಿಳಿಯದನೆಂದು ಭಾವಿಸಿರುವೆಯಾ ಕೃಷ್ಣ? 1 ಊರಲ್ಲ ಕೃಷ್ಣ, 1 ಗೋಪಾಲದಲ್ಲಿ ಮುಳ್ಳು ಮುರಿಯುವಷ್ಟು ಜಾಗವನ್ನು ಕೊಡುವುದಿಲ್ಲ. ಸುಮ್ಮನೆ ಹೊರಟು ಹೋಗು. ಗತಿ ಬೇಡ ಸುಯೋಧನನೆ ತೋರಿ ಗಣ್ಯಾತಿಯೋಳ್ ಸೈರಣೆ. ಗತಿ ಬೇಡ ಸುಯೋಧನನೆ ತೋರಿ ಗಣ್ಯಾತಿಯೋಳ್ ಸೈರಣೆ. ಸೈರಣೆ ಸೈರಣೆ ಸೈರಣೆ. ಅದೇ ಗೆಂತು ಮೊದಲುವೆ, ಅದೇ ಮಾತ ಹೊಗಳುವೆ. ಕೃಷ್ಣ, ಅದೇ ಕೆಂತು ಮೊದಲುವೆ, ಅದೇ ಮಾತ ಹೊಗಳುವೆ. ಕುಲಹೀನ ಕುಲವ ಮರೆತೆಯ ಸುರದೊಳು ಕಡಿಯುವೆ. ಕೆಡುಕನೆ
ಮರೆತೆಯ ಪುರದೊಳು ಕಡಿಯುವೆ ಕೆಡುಕನೆ ಸದನದಲ್ಲಿ ನಿನ್ನ ಮದವನಡಗಿವೆ ಸದನದಲ್ಲಿ ಮದವನಡಗಿವೆ ಚತುರರೋಳ್ ಮರುಳೆ ಮಂದಮತಿಯಂತೆ ಮುಂದನರಿಯದೆ ಮಂದಮತಿಯಂತೆ ಮುಂದನರಿಯದೆ ದುಂದುಗವ ಪಡುವೆ ನೀ ದುಂದುಗವ ಪಡುವೆ ಚಿಸಾರು ಕಾಸೈಸೆಲ್ಲಿ ಮೋಸ ಚಿಸಾರು ಕಾಸೈಸೆಲ್ಲಿ ನಿನ್ನ ಮೋಸ ಸರಿಸಬಲ್ಲವರ್ಯಾರೋ ಸರಿಸಬಲ್ಲವರ್ಯಾರೋ ಪರಮ ಪುರುಷನೆಂಬ ಬಿರುದನು ಪಡವೆಯೋ ಅಡಗಿತೆ ಕೆಡುಕನೆ ಪರಮ ಪುರುಷನೆಂಬ ಬಿರುದನು ಪಡವೆಯೋ ಅಡಗಿತೆ ಕೆಡುಕನೆ ಕತಿ ಬೇಡೈಸು ಯೋಧನನೆ ತೋರಿದ ಜ್ಞಾತಿಯೋಳ್ ಸೈರಣೆ ಕತಿ ಬೇಡೈಸು ಯೋಧನನೆ ತೋರಿದ ಜ್ಞಾತಿಯೋಳ್ ಸೈರಣೆ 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 ಕೊನೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟೆಯ ಕುರುಕುಲ ಕಳಂಕ ಸ್ವರೂಪನೇ ಪುರಸ್ಕರಿಸಲಾಗದ ಮಾತುಗಳನ್ನು ತಿರಸ್ಕರಿಸುವುದು ಉಚಿತವಲ್ಲವೇ ಅದು ಕುಲ ಕಳಂಕ ಸ್ವರೂಪನೇ ಗೌರವೇಶ್ವರ, ಈ ದುರ್ವಾಕ್ಯಗಳನ್ನು ನೀನು ಎಷ್ಟು ಹೊತ್ತು ಸಹಿಸಬಲ್ಲೆ? ಸಹೋದರ, ಕೌರವರ ರಾಜಸಭೆಯಲ್ಲ, ಪಾಂಡುನಂದರರ ಮಿತ್ರಕೂಟ. ನಿನ್ನ ಅನ್ನವನ್ನು ತಿಂದು ಪರಿಪುಷ್ಟರಾದ ಈ ವೃದ್ಧರು ಹೇಗೆ ತದೇಕ ಚಿತ್ತರಾಗಿ ಕೇಳುತ್ತಿರುವುದು ನೋಡುವಣ್ಣ. ಇವರು ಸಮಯ ದೊರಕಿದರೆ ಎಂತಹ ದ್ರೋಹ ಚಿಂತನೆಗೂ ಎದುರತಕ್ಕವರಲ್ಲ. ನಡೆ ಅಣ್ಣ, ನಾವಿಲ್ಲಿ ಒಂದು ಕ್ಷಣ ನಿಲ್ಲಲಾಗದು. ನಡೆ ಸಹೋದರ, ಹೋಗೋಣ. ನಡೆ ಅಣ್ಣ. ಪುರೋವೃದ್ಧರೇ, ಈ ಅತ್ಯಾಚಾರವನ್ನು ನಿಲ್ಲಿಸುವ ಇಚ್ಛೆ ಇದ್ದರೆ ದುರ್ಯೋಧನ, ದುಶ್ಯಾಸನ, ಶಕುನಿ ಮೂವರನ್ನು ಬಂಧನದಲ್ಲಿಟ್ಟು ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳಿ. ಈ ಮಾನವ ಕೋಟೆಯನ್ನು ಉದ್ಧರಿಸುವುದೇ ಆದರೆ ನಾನು ಹೇಳಿದಂತೆ ಮಾಡಿ. ಕುಮಾರನೆಲ್ಲಿ? ವಿದುರ, ಹೋಗಿ ಕುಮಾರನನ್ನು ಕರೆದುಕೊಂಡು ಬಾ. ಯಾರು ನನ್ನನ್ನು ಕರೆಸಿದವರು? ನಾನು ಪುತ್ರ. ಅಮ್ಮ, ಮಾತೆಯ ಮಾತನು ಆಲಿಸುವೀರ. ಕುಮಾರ, ಮಾತೆಯ ಮಾತನು ಆಲಿಸುವೀರ. ದುರಧೀರನೇ ಧೈರ್ಯದಿ ಬಾಳಲಿ.
ನನ್ನ ತಾಯಿ. ಅಗಣ್ಯ ವ್ರತೋಪಾಸಗಳನ್ನು ಮಾಡಿ ನಿನ್ನನ್ನು ಪಡೆದಿರುವೆನು. ಎದೆಯ ರಕ್ತವನ್ನು ಬಸಿದು ನಿನ್ನನ್ನು ಸಲುಹಿರುವೆನು. ನಿನ್ನ ಕಲ್ಯಾಣವೇ ದೇವರಲ್ಲಿ ನನ್ನ ಏಕಮಾತ್ರ ಭಿಕ್ಷೆ. ಬಾಲ್ಯದಲ್ಲಿ ನಿನ್ನ ಕಣ್ಣುಗಳಿಂದೊಂದು ತೊಟ್ಟು ನೀರು ಬಿದ್ದರು ನನ್ನ ದೇಹದ ರಕ್ತವು ನಷ್ಟವಾದಂತೆ ಎಂದು ಭಾವಿಸುತ್ತಿದ್ದೇನೆ. ಕುಮಾರ, ನಾನು ನಿನ್ನ ತಾಯಿ. ನನ್ನ ಮಾತನ್ನು ನಡೆಸಿಕೊಡು ಮಗನೇ. ಪಾಂಡವರೊಡನೆ ದ್ವೇಷವನ್ನು ಬಿಟ್ಟು ಅರ್ಧ ರಾಜ್ಯವನ್ನು ಅವರಿಗೆ ಕೊಡು. ನಿನ್ನ ಸುಖ ಸಂಪದವನ್ನು ನೋಡುವ ಸಲುವಾಗಿ ಮುಚ್ಚಿರುವ ಈ ಕಣ್ಣುಗಳಿಂದ ರಕ್ತದ ಹನಿಗಳು ಸುರಿಯದಿರಲಿ. ಮಾತೃ ಪ್ರೇಮವು ಬತ್ತುವುದು ನಕ್ಷತ್ರಗಳ ಎಣಿಕೆ ಇರುವುದು. ಆದರೆ ಮಾತೃ ಪ್ರೇಮವು ಅನಂತ, ಅಗಾಧ, ಅಗಣ್ಯ. ಮಾತೃ ಪ್ರೇಮವು ಮಾನವ ಹೃದಯದ ಕೌಸ್ತುಭ ರತ್ನ. ಭಾವನಾ ಸಮುದ್ರದ ಮಂಥನದಿಂದ ಪುಟ್ಟಿದ ಅಮೃತ. ಅಬೋಧ ಬಾಲಕನಂತೆ ಆ ರತ್ನವನ್ನು ಒಡೆಯಬೇಡ ಪುತ್ರ. ಪಾನಮತ್ತನಾದ ಪಾಷಾಂಢನಂತೆ ಆ ಅಮೃತವನ್ನು ಭೂಮಿಯಲ್ಲಿ ಚೆಲ್ಲಬೇಡ. ನಾನು ನಿನ್ನ ಹಿತಕ್ಕಾಗಿಯೇ ಹೇಳುವೆನು. ಪಾಂಡವರೊಡನೆ ದ್ವೇಷವನ್ನು ಬಿಟ್ಟು ಅರ್ಧ ರಾಜ್ಯವನ್ನು ಅವರಿಗೆ ಕೊಡು. ಅವರೊಡನೆ ಸಮಾನ ಭಾವದಿಂದ ಭೂಮಿಯನ್ನಾಳು. ಅಮ್ಮ, ಪುನಃ ಅದೇ ಮಾತು. ಅಮ್ಮ, ನಿನ್ನ ಮಗನಾಗಿ ಜನಿಸಿ ನಾನು ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ ತಾಯಿ. ಕ್ಷತ್ರಿಯನೆಂದಿಗೂ ಕ್ಷತ್ರಿಯ ಧರ್ಮವನ್ನು ತ್ಯಜಿಸುವುದಿಲ್ಲ. ಆ ಪಾಂಡವರಿಗೆ ರಾಜ್ಯದ ಮೇಲೆ ಆಸೆಯೇ ಇದ್ದರೆ ಅವರು ನನ್ನೊಡನೆ ಯುದ್ಧ ಮಾಡಿ ಜಯಿಸಿಕೊಳ್ಳಲಿ ತಾಯಿ, ಯುದ್ಧ ಮಾಡಿ ಜಯಿಸಿಕೊಳ್ಳಲಿ. ಏಕಮ್ಮ ಭಯಪಡುವೆ, ಭಯವೇಕೆ ಬಿಡು ಮಾತೆ. ನನ್ನ ಬಲದಲ್ಲಿ ಛಲದಲ್ಲಿ ಹನುಮಾನರೇ ಬಗೆ, ಭಯವೇಕೆ ಬಿಡು ಮಾತೆ. ಅಮ್ಮ, ಬೆರೆಯುವೆ ಶೌರ್ಯದಿ ಛಲವನ್ನು ಬಿಡದೆ. ಅಮ್ಮ, ಬೆರೆಯುವೆ ಶೌರ್ಯದಿ ಛಲವನ್ನು ಬಿಡದೆ. ದರೆಯೋ ಧರ್ಮಕ್ಕೆ ಜಯವನ್ನು ತರುವೆ. ಅಮ್ಮ, ಅಮ್ಮ, ದರೆಯೋ ಧರ್ಮಕ್ಕೆ ಜಯವನ್ನು ತರುವೆ. ದುರುಳ ಪಾಂಡವರನ್ನು ರಣದಲ್ಲಿ ಬಲಿ ಕೊಡುವೆ. ಅಮ್ಮ, ದುರುಳ ಪಾಂಡವರನ್ನು ರಣದಲ್ಲಿ ಬಲಿ ಕೊಡುವೆ. ಘನತರ ಕೀರ್ತಿಯ ಗಳಿಸುತ್ತ ಮೆರೆವೆ. ಘನತರ ಕೀರ್ತಿಯ ಗಳಿಸುತ್ತ ಮೆರೆವೆ. ಭಯವೇಕೆ ಬಿಡು ಮಾತೆ. ನನ್ನ ಬಲದಲ್ಲಿ ಛಲದಲ್ಲಿ ಹನುಮಾನವೇ ಬಗೆ, ಭಯವೇಕೆ ಬಿಡು ಮಾತೆಯೇ. ಅಮ್ಮ, ಬರಿ ಬರಿ ವಿಧದಲ್ಲಿ ಹೊರಳುವೆ ಪಾಂಡವರ. ಅಮ್ಮ, ಬರಿ ಬರಿ ವಿಧದಲ್ಲಿ ಹೊರಳುವೆ ಪಾಂಡವರ. ಸಾಕು ನಿನ್ನ ನೀತಿ ಬೋಧ, ಸಾಕು ನಿನ್ನ ನೀತಿ ಬೋಧ. ನರೆಯೊಳಗೆ ಗುರುಪತಿಗೆ ಸಮನಿಗೆ ಭಯವೇಕೆ ಬಿಡು ಮಾತೆ. ನನ್ನ ಫಲದಲ್ಲಿ ಛಲದಲ್ಲಿ ಹನುಮಾನವೇ ಬಗೆ, ಭಯವೇಕೆ. ಅಮ್ಮ, ಭಯವೇಕೆ. ತಾಯಿ, ಭಯವೇಕೆ ಬಿಡು ಮಾತೆಯೇ. ಕೃಷ್ಣ, ಈ ದುರ್ಯೋಧನ ಕಡೆ ಅಭಿಮತವನ್ನು ಕೇಳು. ಆ ಪಾಂಡವರು ರಾಜ್ಯವನ್ನು ಅಪೇಕ್ಷಿಸುವುದೇ ಆದರೆ ಅದು ರಣಾಂಗಣದಲ್ಲಿ ಮಾತ್ರ. ನನಗಿನ್ನೂ ಇಲ್ಲಿ ಸಮಯವಿಲ್ಲ. ಸಮಯವಿಲ್ಲ? ಅಧರ್ಮ ಸುರೆಯಿಂದ ಉನ್ಮತ್ತನಾದವನಿಗೆ ಧರ್ಮಾಚರಣೆಗೆ ಸಮಯವೆಲ್ಲಿ? ಹಸಿದ ಬೇಟೆಯ ನಾಯಿಯಂತೆ ಮೃತ್ಯುವು ಬೆನ್ನಟ್ಟಿ ಬರುತ್ತಿರುವಾಗ ಮನುಷ್ಯನಿಗೆ ಸಮಯವೆಲ್ಲಿಗುವುದು? ಹತಭಾಗ್ಯ ಕುಮಾರ, ಇಷ್ಟೊಂದು ಅಸಹನೆಯಿಂದ ಕೂಡಿದವನಾಗಿ ಈ ಅಖಂಡ ಸಾಮ್ರಾಜ್ಯವನ್ನು ಆಳುವೆಯಾ? ಅದು ಸಾಧ್ಯವಿಲ್ಲ ಪುತ್ರ. ನೀನು
ನಾಶವನ್ನು ಹೊಂದುವೆ. ಸಂಗಡ ಕುರುಕುಲವು ನಾಶವಾಗುವುದು. ನಿನ್ನೆ ವೃದ್ಧ ಅಂಧಪಿತನು ಶೋಕ ಸಾಗರದಲ್ಲಿ ಮುಳುಗುವುದು. ನಾನು ಮಾತ್ರ ನನ್ನ ಗತಿಗಳಾಗಿ ನೀರವವಾಗಿ ಅಳುತ್ತಾ ಆ ವಿಷಾದಮಯ ದೃಶ್ಯವನ್ನು ನೋಡಬೇಕಾಗುವುದು. ಹೇ ವಿಧಾತ, ಈ ಗಾಂಧಾರಿಯ ಕಪಾಲದಲ್ಲಿ ಇನ್ನೂ ಎಂಥ ಕರುಣ ಕಥೆಯನ್ನು ಬರೆದಿದ್ದೇವ. ಪರಮಾತ್ಮ, ಆ ದುರಾತ್ಮರ ನಿನ್ನನ್ನು ಬಂಧಿಸಲು ತಂತ್ರ ಹೂಡುತ್ತಿರು. ನಾನು ದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧ. ದುರ್ಯೋಧನನ ದರ್ಪವು ಇಷ್ಟೊಂದು ಮಿತಿ ಮೀರಿತೆ. ವಾಸುದೇವ, ಕೈ ಜೋಡಿಸಿ ಬೇಡುವೆನು. ನೀನಿಲ್ಲಿಂದ ಕೂಡಲೇ ಹೊರಟು ಹೋಗು. ಸಜ್ಜನರಿಂದ ಪರಿತ್ಯಕ್ತವಾದ, ದೇವರನ್ನು ಮರೆತ ಈ ಪಾಪಮಯವಾದ ರಾಜಸಭೆಯಲ್ಲಿ ಒಂದು ಕ್ಷಣವೂ ನಿಲ್ಲಬೇಡ. ರಾಜಮಹಿಷಿ, ದುರ್ಯೋಧನನಿಗೆ ಎದರಿ ನಾನು ಈ ದಿನ ಪಲಾಯನ ಮಾಡಿದೆ. ಅದೆಂದಿಗೂ ಆಗತಕ್ಕ ಮಾತಲ್ಲ. ಕಂಸ, ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರವತಿಗೆ ಸಂಹರಿಸಿದ ಈ ಕೃಷ್ಣನು ಒಬ್ಬ ದರ್ಪಾಂಧನಾದ ಮನುಷ್ಯನಿಗೆ ಎದುರುವುದು. ರಾಜಮಹಿಷಿ, ಈ ಚಕ್ರದಲ್ಲಿ ಎಷ್ಟು ಶಕ್ತಿ ಇರುವುದೆಂಬುದನ್ನು ನೀನು ಅರಿತಿರುವೆ. ಇದರ ಒಂದಲ್ಪಾರ್ಥದಿಂದ ಪ್ರಳಯವೂ ನಡೆಯುವು. ಆಕಾಶದ ಗ್ರಹ ತಾರಕ ನಕ್ಷತ್ರಗಳು ಮಕ್ಕಳ ತಿರುಕಲಿನಂತೆ ಕುಣಿಯತೊಡಗುವು. ಕೋಟಿ ಕೋಟಿ ದುರ್ಯೋಧನರು ಗತಪ್ರಾಣರಾಗಿ ಭೂಮಿಯ ಮೇಲೆ ಉರುಳಾಡುವರು. ಅದೆಂದಿಗೂ ಆಗತಕ್ಕ ಮಾತಲ್ಲ. ಭಯವಿಲ್ಲ ಪ್ರಭು. ದಾನ ವಿಜಯಧುಪತಿಗೆ ಶತ್ರುಗಳ ಭಯ, ಜಗದ್ರಕ್ಷಕನಿಗೆ ಪರಪಕ್ಷದ ಪರಾಜಯ, ಗದಾ ಚಕ್ರಪಾಣಿಗೆ ವಿರೋಧಿಗಳ ಚಿಂತೆ. ಭಯಕ್ಕಾಗಿ ಹೇಳುತ್ತಿಲ್ಲ ವಾಸುದೇವ. ಆದರೆ ನನ್ನ ಸಮ್ಮುಖದಲ್ಲಿ ನನ್ನ ಗುರುವಿನ ಅವಹೇಳನವನ್ನು ನಾನು ಹೇಗೆ ಸಹಿಸಲಿ? ಅದು ನನ್ನ ಕುಲಾಂಗಾರನ ಪುತ್ರನ ಕೈಯಿಂದ. ಹೋಗು ಪ್ರಭು, ನೀನು ಭಕ್ತ ಪರಾಧೀನನಲ್ಲವೇ? ಭಕ್ತರ ಪ್ರಾರ್ಥನೆಯನ್ನು ಮನ್ನಿಸು. ನಿನ್ನಿ ಚರಣಗಳನ್ನು ಮುಟ್ಟಿ ಬೇಡವೆನು, ಈ ಸ್ಥಾನವನ್ನು ತ್ಯಾಗ ಮಾಡು. ಹೇಳು ತಾಯಿ, ಇಂದು ನಿನ್ನ ಸಲುವಾಗಿ ಇಂದು ಏಡಿಯಂತೆ ಓಡುವೆನು. ದುರ್ಯೋಧನನ್ನು ನನ್ನ ಪ್ರಿಯ ಬಂಧುವಿನಂತೆ ಆಲಂಗಿಸಲು ಬಂದನು. ಆದರೆ ಅವನ ಔದತ್ಯವು ನನ್ನ ಗೆಳೆತನದ ವರದಾಸ್ತವನ್ನು ವೈರ ವಜ್ರಮುಷ್ಟಿಯನ್ನಾಗಿ ಮಾರ್ಪಡಿಸಿತು. ಅಶಾಂತ ವಾತಾವರಣವು ನನ್ನ ರೆಕ್ಕೆಯ ಕಪಾತಗಳು ಆರುವ ಮೊದಲೇ ದುರ್ಮರಣಕ್ಕೀಡಾದವು. ಆಸೆಯಿಂದ ಬಂದೆನು, ನಿರಾಶನಾಗಿ ಹಿಂದಿರುಗನು. ರಾಜಮಹಿಷಿ, ಇಂದು ನಿನ್ನ ಸಲುವಾಗಿ ಏಡಿಯಂತೆ ಪಲಾಯನ ಮಾಡುವೆ. ಪಲಾಯನ ಶಾಸನ, ಕೃಷ್ಣನನ್ನು ಹಗ್ಗದಿಂದ ಬಂಧಿಸು. ದುರ್ಯೋಧನ, ನನ್ನನ್ನು ಬಂಧಿಸುವೆ ವ್ಯರ್ಥ, ನಿನ್ನಿಂದಾಗದು. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಿವೆ. ಅದೆಂದಿಗೂ ಆಗತಕ್ಕದ್ದಲ್ಲ. ಸಹೋದರ, ಕಟ್ಟು ಕೃಷ್ಣನನ್ನು. ಈಗ ಕಟ್ಟಿರಿ ನನ್ನನ್ನು. ಜಾಗೃತರಾಗಿ